ನನ್ನ ತೇಜನನ್ನು ಆದಷ್ಟು ಬೇಗ ಈ ಪ್ರೇಯಸಿಗೆ ಸಿಗುವಂತೆ ಆಶೀರ್ವಾದಿಸುತ್ತಾರೆ. ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳನ್ನ ಕಾಮ ದೃಷ್ಟಿಯಿಂದ ನೋಡುವ ಜನಗಳೇ ಸಾಕು. ಆ ದುಷ್ಟರನ್ನ ಆದಷ್ಟು ಬೇಗ ಸಂಹಾರ ಮಾಡುವ ಭಾರ ನಿನ್ನದ ತಾಯಿ, ನಿನ್ನದು. ತಾಯಿ, ಚಿಕ್ಕಂದಿನಿಂದ ಬೆಳೆದ ಈ ನಮ್ಮ ಪ್ರೀತಿ ಅಮರವಾಗಿ ಉಜ್ವಲಿಸಲೆಂದು ನಿನ್ನ ಆಶೀರ್ವಾದ ಈ ಪ್ರೀತಿಯ ಮೇಲೆ ಸದಾ ಇರಲಿ ತಾಯಿ, ಸದಾ ಇರಲಿ. ಕೋಪ ಮಾಡಿಕೊಂಡು ಹೋಗಬೇಡ, ನಿಂತುಕೊಳ್ಳೆ. ಅವಸರದಲ್ಲಿ ಮಾರೆ ಯಾಕೆ ಹೋಗದೆ? ನೀ ಮಾತನಾಡಬೇಕು. ನೋಡಿ, ನೀವು ಯಾವಾಗಲೂ ನನ್ನ ಹಿಂದೆ ತಿರುಗ್ತಾ ಇದ್ರೆ ನನಗೆ ವಿದ್ಯಾಭ್ಯಾಸದ ಕಡೆ ಗಮನವೇ ಇಲ್ಲದಂತಾಗುತ್ತದೆ. ನಾಳೆ ಪರೀಕ್ಷೆಯಲ್ಲಿ ನಿಮ್ಮ ಪ್ರೇಮ ಆಲಾಪನೆ ಬರೀಬೇಕೇನು? ನೋಡಿ, ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ನನ್ನ ದಾರಿಗೆ ಅಡ್ಡ ಬರಬೇಡಿ. ಇವಳಿಗೆ ಎಷ್ಟೋ ವಿನಯವಾಗಿ ಸಹ ನನ್ನ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ತೇನೆ. ಇವಳಿಗೆ ಹೇಗಾದರೂ ಮಾಡಿ ಐ ಲವ್ ಯು ಅಂತ ಹೇಳಲೇಬೇಕು. ದೀಪ, ಐ ಲವ್ ಯು. ನೀನು ಎಲ್ಲೇ ಇದ್ದರೂ ಹೇಗೆ ಇದ್ದರು ನಿನ್ನನ್ನು ಬಿಟ್ಟು ಈ ಜೀವ ಬದುಕುವ ಶಕ್ತಿ ಇಲ್ಲ ದೀಪ. ಓಹೋ, ಐ ಲವ್ ಯು ಅನ್ನುವ ಪದದ ಅರ್ಥ ಗೊತ್ತಿದೆ ನಿನಗೆ? ಬರೀ ಬಾಯಿ ಮಾತಿನಲ್ಲಿ ಹೇಳುವ ಪದ ಅನ್ನೋದು ಮನಸ್ಸಿನಿಂದ ಉಕ್ಕಿ ಬರಬೇಕು. ನೋಡು, ಪ್ರೀತಿ ಎಂದರೆ ಅಷ್ಟು ಸುಲಭದ ಮಾತಲ್ಲ. ಹೇ ದೀಪ, ನಿನ್ನನ್ನು ಪ್ರೀತಿ ಮಾಡೋರೇ ನನಗಿಲ್ಲವೇ ಅಥವಾ ನಿನ್ನ ಪ್ರೀತಿಗೆ ತಕ್ಕವನ್ನದವೇ? ಹೇಳು ದೀಪ, ಹೇಳು. ನೋಡಿ, ನಾನೀಗಾಗಲೇ ಚಿಕ್ಕಂದಿನಿಂದಲೇ ತೇಜನನ್ನು ನನ್ನ ಮನಸಾರೆ ಪ್ರೀತಿ ಮಾಡಿದ್ದೇನೆ. ಆದರೆ ಅವರು ಚಿಕ್ಕಂದಿನಲ್ಲೇ ನನ್ನಿಂದ ದೂರ ಆಗಿದ್ದಾರೆ. ಅವರು ಸಿಗುವವರೆಗೂ ನಾನು ಕಾಯುತ್ತೇನೆ. ಈ ನನ್ನ ಮನಸ್ಸನ್ನ ಅವರಿಗಾಗಿ ಮುಡಿಪಾಗಿಡುತ್ತೇನೆ. ಅಕಸ್ಮಾತ್ ಆ ನಿನ್ನ ಬಾಳ ಸ್ನೇಹಿತ ಸಿಗದೇ ಹೋದರೆ? ಇಲ್ಲ, ಅವರು ನನಗೆ ಸಿಕ್ಕೇ ಸಿಗುತ್ತಾರೆ ಎನ್ನುವ ನಂಬಿಕೆ ನನ್ನಲ್ಲಿದೆ. ಆಯ್ತು ದೀಪ, ನಿನ್ನ ಇಚ್ಛೆಯಂತೆ ಆಗಲಿ. ಆ ನಿನ್ನ ಬಾಳ ಸ್ನೇಹಿತನನ್ನೇ ಪ್ರೀತಿಸು. ಆದರೆ ನಾನು ಮಾತ್ರ ನಿನ್ನ ಪ್ರೀತಿಗಾಗಿ ಜೀವನ ಪೂರ್ತಿ ಕಾಯುತ್ತೇನೆ ದೀಪ. ಒಂದು ವೇಳೆ ಅವರ ಸಿಗದೆ ಹೋದರೆ ನನ್ನ ಪ್ರೀತಿಯನ್ನು ತಿರುಗಿಸದೆ ನನ್ನನ್ನು ಪ್ರೀತಿಸಲೇಬೇಕು. చూడు చూడకపో, నువ్వు చూడు చూడకపో, నే చూస్తూనే ఉంటా. మాట్లాడు ఆడకపో, మాట్లాడుతూనే ఉంటా. ప్రేమించకపో, ప్రేమిస్తూనే ఉంటా. చూడకపో, నే చూస్తూనే ఉంటా.
ಯಾರು ಮುಟ್ಟದ ಪಕ್ಷಿಯಂತೆ ಕುಕ್ಕಿ ತಿನ್ನಲು ಕಾಯುತ್ತಿದೆ. ಹೀಗೆ ಕಾಡ್ರೆ ನಿನಗೆ ಕಾಣದೆ ಈ ಗರತಿಯ ಚಪ್ಪಲಿ ಹೊಡೆತ. ಚಪ್ಪಲಿ ಹೊಡೆತ ಮಾತನಾಡಿದರೆ ಹಲ್ಲಗಳನ್ನು ಉಡಿಸಿ ಚೂರಾಗಿ ಮಾಡಿಬಿಡುತ್ತೇನೆ. ಹಠ ಮಾಡಿ ಎಣ್ಣೆ ನಾನಿಟ್ಟಿನ ಹಠವನ್ನು ಸಾಧಿಸಿ ಬಿಡಲಾರ ಈ ರಾಗಿ ವೀರ, ಈ ಪುಂಡ ಹುಲಿಗಳ ಅಧಿಕಾರದಲ್ಲೇ ಈ ಸಾಮ್ರಾಜ್ಯ ದೊರೆಗಳಲ್ಲಿ ದೊರೆ ಈ ರಾಣ ಪ್ರತಾಪನ ಸಿಂಹ. ಅದು ಈ ಜಗದಲ್ಲಿ ಸಾಧ್ಯವಿಲ್ಲ ಮಾತು. ಹೆಣ್ಣು ಒಲಿದರೆ ನಾರಿ, ಉಳಿದರೆ ಮಹಾಮಾರಿ. ಅದನ್ನು ತಿಳಿದು ಇಲ್ಲಿಂದ ಮುಂದಕ್ಕೆ ಕಾರಣ ಪಾಪಿ. ನಾರಿ ನಾರಿ ಉಳಿದರೆ ಮಾರಿ ತನ್ನ ಚೀಲವನ್ನು ಚೀರಾಡಿ ಕಳೆದುಕೊಂಡು ನಿನ್ನಂತ ಅನೇಕ ಗಟ್ಟಿಗಳಿರುವಾಗ ನೋಡು ದೀಪ, ನೀನಾಗಿ ಒಳಗೆ ಬಂದರೆ ನನ್ನ ಅಂತರಂಗದ ಪ್ರೇಯಸಿ ಮೇಲೆ ದೂರ ಸರದಲ್ಲಿ ಮಾತನಾಡೋ ಕಾಮುಕ. ಪವಿತ್ರವಾದ ಈ ಪುಣ್ಯ ಭೂಮಿಯಲ್ಲಿ, ಚಿತ್ರದುರ್ಗದ ಕೋಟೆಯಲ್ಲಿ ಒಳಗೆ ಹೋಗುವ ಹುಟ್ಟಿದ ಜನಿಸಿದ ನಾಡಿನಲ್ಲಿ ಹುಟ್ಟಿದ ಹೆಣ್ಣು ಮಕ್ಕಳ ಮೇಲೆ ಕಣ್ಣಾಕಿದ್ದೆ. ಆದರೆ ನಿನ್ನ ರಕ್ತವನ್ನು ಕುಡಿಯುವ ರಾಕ್ಷಸಿ ನಾನಾಗಬೇಕಾಗುತ್ತದೆ. ರಾಕ್ಷಸಿ ಕನ್ನಡದ ಗಟ್ಟಿಯ ರಾಕ್ಷಸಿ, ನೀನು ರಾಕ್ಷಸಿಯಾಗಿ ನನ್ನ ರಕ್ತವನ್ನು ಕುಡಿಯಲು ಬಂದರೆ ನಾನಾಗಿ ನಿಲ್ಲುವೆ ಗುರು ಶುಕ್ರಾಚಾರ್ಯಾಗಿ. ದೀಪ, ನೀನು ರಾಕ್ಷಸಿಯಾಗಿ ನನ್ನ ರಕ್ತವನ್ನು ಕುಡಿಯಲು ಬಂದರೆ ನಾನಾಗಿ ನಿಲ್ಲುವೆ ಗುರು ಶುಕ್ರಾಚಾರ್ಯಾಗಿ. ಕೂಕಲು ಬಂದರೆ ಸುಟ್ಟು ಭಸ್ಮವಾಗುವೆ. ನೋಡು, ನೀನು ನಿಜವಾದ ಗಂಡಸ್ತನ ಇದ್ರೆ ಮುಂದಕ್ಕೆ ಹೆಜ್ಜೆ ಇಟ್ಟು ಬಾರೋ ಷಂಡ. ಗಂಡರಿಗೆಲ್ಲ ಗಂಡ, ಹೆಣ್ಣುಗಳಿಗೆಲ್ಲ ಮಿಂಡ. ನೂರಾರು ಹೆಣ್ಣುಗಳಿಗೆ ಮಿಂಡನಾಗಿ ಬರೆಯುವ ಈ ರಾಣ ಪ್ರತಾಪನ ಗಂಡು ಸ್ಥಾನಕ್ಕೆ ಸವಾಲಾಗುವ ಹೆಣ್ಣೆ. ಈ ರಾಣನ ಕಾಲುಕ ಮಾತಾಡಲೆ ಅದೇಗ ಮಾಡುವ ನೀನು ಪತಿರತೆಯಾಗಿ. ಈ ಪತಿರತೆ ಹೆಣ್ಣಿನ ಮೇಲೆ ಕಣ್ಣು ಹಾಕಿದ್ದೆ. ಆದರೆ ಈ ನಿನ್ನ ಆಡಬರವನ್ನ ಆಡಿಕೊಳ್ಳಲು ಬರುತ್ತಾರೆ ಆ ನನ್ನ ದೇವರು. ದೇವರು ಎಲ್ಲಿದೆ ನಿನ್ನ ದೇವರು? ಈ ರಾಣ ಪ್ರತಾಪನೊಬ್ಬರನ್ನ ಆರ್ಭಾಟಕ್ಕೆ ಎದುರೆ ಕಲ್ಲಾಗಿ ಕುಂತಿದಲೇ ಆ ನಿನ್ನ ದೇವರು. ಲೈ ದೀಪ, ಈ ನಿನ್ನ ಆಟವನ್ನು ಬಿಟ್ಟು ಈಟನೆಲ್ಲ ತಿಳಿದು ಅಪ್ಪಿಕೊಳ್ಳದಿದ್ದರೆ ಮುಗಿಯಿತು ಈ ನಿನ್ನ. ಅಯ್ಯೋ ದೇವರೇ, ಯಾರಾದರೂ ಕಾಪಾಡಿ. Thank you.
ಶಬಾಷ್, ಮೆಚ್ಚಬೇಕು ಕಣ ನಿನ್ನ ಗಂಡಸ್ತನವನ್ನು. ನಮ್ಮ ಚಿತ್ರದುರ್ಗದ ಕೋಟೆಯಲ್ಲಿ ಬೃಹತ್ ಸಾಮ್ರಾಜ್ಯವನ್ನು ಕಟ್ಟಿ ಆ ಹೆಣ್ಣು ಮಕ್ಕಳಿಗೆ ಪವಿತ್ರವಾದ ಸ್ಥಾನ ನೀಡಿ ದೇವತೆಯಂತೆ ಪೂಜಿಸುತ್ತಿದ್ದ ಆ ಗಂಡುಗಲಿ ವೀರ ಮದಕರಿ ನಾಯಕ. ಇಂಥ ಗಂಡು ಮೆಟ್ಟಿದ ನಾಡಿನಲ್ಲಿ ಹುಟ್ಟಿ ಒಂಟೆ ಹೆಣ್ಣಿನ ಮೇಲೆ ಈ ರೀತಿ ಏನ ಕೆಲಸಕ್ಕೆ ಕೈ ಹಾಕಿರುವೆಯಲ್ಲ, ನಾಚಿಕೆ ಆಗುದಿಲ್ಲವನು ನರಪಶುವೆ? ನೀನೇನಿದಂತೆ ನಡ್ಕೊಂಡು ಹೋಗಲು ಆ ಮದಕರಿ ಹುಟ್ಟಿರುವ ನ್ಯಾಯ ನೀತಿ ಕಾಲವಲ್ಲವರೇ? ಅನ್ಯಾಯ ಧರ್ಮ ಸತ್ಯ ತುಂಬಿ ತುಳುಕಾಡುತ್ತಿದೆ ಈ ಕಲಿಯುಗ. ಈ ರಾಮನ ಹೆಂಡತಿಯ ಮಂಟೆಯನ್ನು ನನ್ನ ಸೇಡಿನ ಹೋರಾಟದಲ್ಲಿ ಬಂದು ಮಾತನಾಡಲು ನೀನೇ ಪುಣ್ಯ ನಾಮತ. ಲೈ ಮುಚ್ಚಲೇ ಬಚ್ಚ, ನಾಮರ್ಥ ನಾನಲ್ಲ ಕಣ ನೀನು. ಒಂಟೆ ಹೆಣ್ಣಿನ ಮೇಲೆ ಈ ರೀತಿ ಬಲಾತ್ಕಾರ ಮಾಡಲು ಬಂದಿರುವ ನೀ ಕಣ ನಾಮರ್ಥ. ನಿನ್ನಂತ ಏಸು ತಿನ್ನುವ ನಾಯಿಗಳ ಕಣ್ಣು ಕಿತ್ತು ಮಣ್ಣು ಮುಗಿಸಲು ಬಂದಿರುವ ನಾನೊಬ್ಬ ಕಾಲೇಜ್ ಸ್ಟೂಡೆಂಟ್ ಕಣ ಬಚ್ಚ. ಸ್ಟೂಡೆಂಟ್ ಸಮುದ್ರ ಸುನಾಮಿ ಅಲೆಗಳಿಗೆ ಎದುರಾಗಿ ಈಜುವ ಈ ರಾಣ ಪ್ರತಾಪನಿಗೆ ಕೇವಲ ನಿನ್ನಂತ ಸ್ಟೂಡೆಂಟಿನ ಭಯವೇ. ನಾನು ಅಂದರೇನು, ನನ್ನನ್ನು ಕೆಣಕುವುದಂದರೇನು, ನನಗಿರುವ ತಮ್ ದಿಲ್ ತಾಕತ್ ಇನ್ನು ನಿನಗೆ ಗೊತ್ತಿಲ್ಲ ಮರೇ. ನಾನು ಈಗ ಮನಸ್ಸಿಟ್ಟವನ್ನ ಕ್ಷಣ ಮಾತ್ರದಲ್ಲೇ ನಿನ್ನಂತ ಬಡ ಕುನ್ನೆಗಳನ್ನು ನನ್ನ ಕಾಲಡಿನ ಬೂಟಿನಲ್ಲಿ ತೊಳೆದು ಬಿಡುತ್ತೇನೆ. ಲೈ ಮುಚ್ಚ ಬಾಯಿ, ಕೈಲಾಗದ ಏಡಿಯಂತೆ ಏಕೆ ತಿಳಿದುಕೊಂಡಿವೆ? ನಿನಗಿರುವ ಯೋಗ್ಯತೆ ನನಗೇನು ಗೊತ್ತಿಲ್ಲವೆಂದು ತಿಳಿದುಕೊಂಡಿರುವೇನೋ ಸುವರ್ಕ ಬಚ್ಚ. ದಿನ ಬೆಳಗಾದರೆ ಬೀದಿಯಲ್ಲಿ 10 ಹುಡುಗಿಯರನ್ನು ಚುಡಾಯಿಸಿ ಅವರಿಂದ ಚೊಪ್ಪರ ಮುಖ್ಯ ಹೊಂದುವ ನಿನ್ನಂತ ಬೇಕ ಕುಂಗಿರುವ ಕಾಕ ನನಗೊಬ್ಬನಿಗೆಲ್ಲ ಕಡು. ಇಡೀ ನಮ್ಮ ಚಿತ್ರದುರ್ಗದ ನಾಡಿನಲ್ಲಿ ಹುಟ್ಟಿದ ಪಾಳೆಗಾರ ವಂಶದ ಎಲ್ಲ ಪ್ರತಿಯೊಬ್ಬ ಮನುಷ್ಯನಿಗೂ ಗೊತ್ತಕಳ ಬದ್ಮಾಶ್. ಹೋ, ಯಾಕೋ ನನ್ನ ಸಮಯ ಸರಿಯಾಗಿಲ್ಲ ಎಂದು ಕಾಣುತ್ತಿದೆ. ಲೈ ಸೊಕ್ಕಿನ ಸುಳೆ, ಇಂದಿಗೆ ಮುಗಿತು ನನ್ನ ಇತಿಹಾಸ ಎಂಬ ತಿಳಿಯಬೇಡ. ಈ ರಾಣ ಗುರಿ ಇಟ್ಟ ಮೇಲೆ ಗುರಿ ಎಂದಿಗೂ ತಪ್ಪುವುದಿಲ್ಲ. ಬರುತ್ತೇನೆ ನಿನ್ನ ಶೀಲಕ್ಕೆ ಹತ್ತಿದ ಕಣ್ಣಿಟ್ಟು ಮತ್ತೆ ಕಾದು ಬರುತ್ತೇನೆ. ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ರಿ. ತುಂಬಾ ಥ್ಯಾಂಕ್ಸ್. ಅಂದ ಹಾಗೆ ನೀವು ಯಾರೆಂದು ನನಗೆ ತಿಳಿಯಲೇ ಇಲ್ಲ. ನನ್ನ ಹೆಸರು ತೇಜು ಅಂತ. ನಾನೊಬ್ಬ ಬಡವ, ನಿಮ್ಮ ಕಾಲೇಜಿಗೆ ಹೊಸದಾಗಿ ಸೇರಿರುವ ವಿದ್ಯಾರ್ಥಿ. ನಾನು ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಗಳನ್ನು ಕಳೆದುಕೊಂಡು ಪಡಬಾರದ ಕಷ್ಟಪಟ್ಟು ಬಡತನದ ಬೇಗೆಯಲ್ಲಿ ಬೆಳೆದಂತ ಒಬ್ಬ ಅನಾಥ. ನನಗೆ ನನ್ನವರು ತನ್ನವರು ಯಾರೂ ಇಲ್ಲ. ಬಟ್ ನನಗೆ ಒಬ್ಬನೇ ಒಬ್ಬ ಆಪ್ತ ಮಿತ್ರನಿದ್ದಾನೆ. ಅವನ ಹೆಸರು ಗಗನ್ ಅಂತ. ಅದೇ ಇರಲಿ, ತಾವೇ ಯಾರು? ಈ ಕಾಮಕನ ಕೈಗೆ ಹೇಗೆ ಸಿಗ್ಬಿಟ್ರು? ನಾನು ಈ ಊರಿನ ಸಾಹುಕಾರ ಸೂರ್ಯನ ಮೂತಿನ ತಂಗಿ ದೀಪಾ ಅಂತ. ಓ ದೀಪ, ಚಿಕ್ಕಂದನಿಂದಲೂ ಜೊತೆಗೂಡಿ ಬೆಳೆದಂತ ದೀಪ. ಹಬ್ಬ ಇವಳೇನಾ? ಎಷ್ಟು ಸುಂದರವಾಗಿ ಬೆಳೆದು ನಿಂತಿದ್ದಾಳೆ. ಇವಳಿಗೆ ನಾನು ಚಿಕ್ಕ ವಯಸ್ಸಿನಲ್ಲಿ ಪ್ರೀತಿಸಿದ ತೇಜ ಎಂದು ಹೇಳಬಾರದು. ಈಗ ಇವಳನ್ನು ಹೊಸದಾಗಿ ಪ್ರೀತಿಸಬೇಕು, ನವ ಪ್ರೇಮಿಯಾಗಿ ಸ್ವೀಕರಿಸಲೇಬೇಕು. ಹೇಗೆ ತೇಜು, ಏಕೆ ಸುಮ್ಮನಾಗಿ ನಿಂತು ಬಿಟ್ರಲ್ಲ? ನನ್ನ ಹೆಸರನ್ನ ಏಕೆ ಕೇಳಿದಿರಿ? ಹಾಗನಿಲ್ಲ ದೀಪ, ಅಂದಾಗೆ ನಿಮ್ಮನ್ನು ಒಂದು ಮಾತು ಕೇಳಲೆ? ಅದೇನಂತ ಕೇಳಿ. ಬೇಜಾರಾಗಲ್ಲ ತಾನೆ? ಅಯ್ಯೋ ಆಯ್ತು, ಮನಸ್ಸಿನಲ್ಲಿ ಮುಚ್ಚಿಸಿಕೊಳ್ಳುವಂತಹ ಪ್ರಸಂಗಗಳು ಬೇಡ. ಅದೇನಿದೆ ಹೇಳಿ. ದೀಪ, ನನ್ನ ಹಾತರದ ವೇದನೆಗಳಿಗೆ ತಾಳಲಾಗದೆ ಹತೋಟ ತಪ್ಪಿ ಸುಡೆ ಸುತ್ತಿ ಭಯ ಎನ್ನುವುದು ನನ್ನೊಳಗೆ ಕಾಡುತ್ತಿದೆಯಲ್ಲ. ಅಯ್ಯೋ ಚಪ್ಪ, ಗಂಡಸರಾದ ನೀವೇ ಈ ರೀತಿ ಎದುರಿದರೆ ಹೇಗೆ? ಅದೇನಿದೆ ದಯವಿಟ್ಟು ಬಿಡಿಸಿ ಹೇಳಿ. ದೀಪಾ, ಅದು
ನಿನ್ನ ಹೃದಯದಲ್ಲಿ ಸ್ವಲ್ಪ ಜಾಗ ಕೊಟ್ಟರೆ ಪುಟ್ಟ ಗುರುತನ್ನು ಕಟ್ಟಿಕೊಂಡು ನಿನ್ನ ಜೊತೆ ಸುಖ ಸಂತೋಷದಿಂದ ಜೀವನ ಸಾಗಿಸುತ್ತೇನೆ. ಅದು ನಾನು ನಿನ್ನನ್ನು ಮನಸಾರ ಇಷ್ಟಪಡುತ್ತೇನೆ. ಅದು ಏಕೋ ಏನೋ ನಿಮ್ಮನ್ನು ನೋಡಿದ ಕ್ಷಣದಿಂದ ನನ್ನ ಹೃದಯ ಆಗನಿಸಿತು. ಅಂದಿರಲಿ ಇದರಲ್ಲಿ ನಿಮ್ಮ ಅಭಿಪ್ರಾಯ? ಇವನು ಬರ್ಲಿಲ್ಲ ಅಂದ್ರೆ ನನ್ನ ಮಾನ ಪ್ರಾಣ ಹಾಳಾಗ್ತಾ ಇತ್ತು. ಇವರಿಗೆ ಈ ನನ್ನ ಮನಸ್ಸನ್ನ ಮೀಸಲಿಡುವುದರಲ್ಲಿ ತಪ್ಪೇನಿದೆ? ಆಯ್ತು ತೇಜು, ಈ ನಿಮ್ಮ ಮಾತನ್ನ ನಾನು ಒಪ್ಪಿದ್ದೇನೆ. ಆದರೆ ದೀಪಾ, ನೀನು ನನಗೆ ಬೇಕು. ನಿನಗೋಸ್ಕರ ಎಷ್ಟು ದಿನ ಬೇಕಾದರೂ ಕಾಯ್ತೇನೆ. ನನ್ನನ್ನು ನಂಬು ದೀಪ. ಅಂದಾಗೆ ನಿಮ್ಮ ವಿಷಯ ತಿಳಿಸಲಿಲ್ಲ. ನೋಡಿ ತೇಜು, ಈ ನಿಮ್ಮ ನಡವಳಿಕೆಗೆ ನಾನು ಮನಸ್ಸೊಟ್ಟಿದ್ದೇನೆ. ಈ ನಿಮ್ಮ ನೋಟಕ್ಕೆ ನಾನು ಮನಸ್ಸೊಟ್ಟಿದ್ದೇನೆ. ನಿಜವಾಗಲೂ ನಾನು ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದೇನೆ. ಐ ಲವ್ ಯು ದೀಪಾ, ಐ ಲವ್ ಯು. ಐ ಲವ್ ಯು ಟು ತೇಜು.
ದೀಪ ನೀನು ಇಷ್ಟದಂತೆ ಆಗಲಿ. ಇನ್ನೇಕೆ ತಡ, ನಾಗ ಲೋಕದಲ್ಲಿ ನಾಗಿನಿಯಂತೆ ನರ್ತಿಸುವ ಆಸೆ ನಿನಗಿಲ್ಲವೇ? ಆಸೆಗಳಿಗೆ ಕಾಯ್ತದೇವ. ಈ ಸುಂದರ ಸಂಜೆಯಲ್ಲಿ ಇಂಪಾದ ಗಾಳಿಯಲ್ಲಿ ನಾವಿಬ್ಬರು ಒಂದಾಗೋಣ ಬಾ ರಾಜ. ದೀಪ, ಆಕಾಶಕ್ಕಿಂತ ಎತ್ತರ, ಭೂಮಿಗಿಂತ ಅಗಲ, ಗಿಡ ಚಿಕ್ಕರಿಗಿಂತ ಉನ್ನತ, ಗಂಗೆಗಿಂತ ಪವಿತ್ರ, ಕಾವೇರಿಗಿಂತಲೂ ಮಿಗಲಾಗುವಂತೆ ನಾವು ಮಾಡುವೆ ನಮ್ಮಿಬ್ಬರ ಪ್ರೀತಿ ಸಾಗುವ ದಾರಿಯಲ್ಲಿ. ಈಗ ನನ್ನ ಹೃದಯ ಒಮ್ಮೆ ಹಾಡು ಕೂಗುತ್ತದೆ ನಿನ್ನ ಹಾಡು ಅಂತ.